ಸಿಎಂ ಬೊಮ್ಮಾಯಿ ರಾಜ್ಯದ ಪ್ರತಿಯೊಂದು ವರ್ಗಕ್ಕೂ ಪ್ರತ್ಯೇಕವಾಗಿ ಸರ್ಕಾರದ ಯೋಜನೆಗಳನ್ನು ರೂಪಿಸಿ ಅವರ ಅಭ್ಯುದಯಕ್ಕೆ ಕಾರಣವಾಗಿದ್ದಾರೆ. ಇದಕ್ಕೆ ನೇಕಾರರು ಹೊರತಾಗಿಲ್ಲ. ನೇಕಾರರ ನೋವಿಗೆ ದನಿಯಾಗಿ ಅವರ ಬದುಕನ್ನ ಹಸನಾಗಿಸುವ ನಿಟ್ಟಿನಲ್ಲಿ ನೇಕಾರರ ಸಮ್ಮಾನ್ ಯೋಜನೆಯಡಿ ನೋಂದಾಯಿತ ಕೈಮಗ್ಗ ನೌಕರರಿಗೆ ನೀಡಲಾಗ್ತಾ ಇದ್ದ 2,000 ರೂಪಾಯಿ ವಾರ್ಷಿಕ ಆರ್ಥಿಕ ನೆರವನ್ನ 5,000 ರೂಪಾಯಿಗೆ ಹೆಚ್ಚಿಸಿದ್ದಾರೆ. ನೇಕಾರರ ಬಂಡವಾಳ ಕೊರತೆಯನ್ನ ನೀಗಿಸೋಕೆ ರಾಜ್ಯದ ಸಹಕಾರಿ ಮತ್ತು ವಾಣಿಜ್ಯ ಬ್ಯಾಂಕ್ಗಳ ಮೂಲಕ ಪಡೆಯುವ ಸಾಲದ ಮೇಲೆ 8% ಬಡ್ಡಿ ಸಹಾಯಧನ ಒದಗಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲ, ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ಯೋಜನೆಯನ್ನ ನೇಕಾರರ ಮಕ್ಕಳಿಗೂ ವಿಸ್ತರಿಸಿ ನಮ್ಮ ಸಿಎಂ ಬೊಮ್ಮಾಯಿ ನೇಕಾರರಿಗೆ ನೆರವಾಗಿದ್ದಾರೆ. ಪ್ರಧಾನಿ ಮೋದಿಯವರ ಕನಸಾದ ಆತ್ಮನಿರ್ಭರ್ ಭಾರತ್ ಸಾಕಾರದಲ್ಲಿ ನೇಕಾರರ ಕೊಡುಗೆಯೂ ಮಹತ್ತರವಾಗಿದೆ. ಜನಮೆಚ್ಚದ ನಾಯಕ ಮೋದಿ ಹೇಳಿದಂತೆ ವೋಕಲ್ ಟು ಲೋಕಲ್ ಎಂಬ ಮಾತಿಗೆ ಮನ್ನಣೆ ನೀಡಿ ನಮ್ಮ ಸಿಎಂ ಬೊಮ್ಮಾಯಿ ನೇಕಾರರಿಗೆ ನೆರಳಾಗಿ ನಿಂತಿದ್ದಾರೆ.